ಬಿಟ್ಟ ಗೈಯಾಳಿ ನಾನಲ್ಲ. ನನ್ನ ಅಣ್ಣ ಹಸುವಿನಿಂದ ತನ್ನ ತಂಗಿ ಬುತ್ತಿನ ತಿರುತ್ತಾಳಂತ ಕಾಯ್ತಿರ್ತಾನೆ. ನೋಡು, ನಾನು ಹೋಗಬೇಕು, ದಾರಿ ಬಿಡಿ. ಹಸುವಿಗಾಗಿ ಕಾತರೆದು ಕಾದು ನಿಂತಿರುವ ನಿನ್ನಣ್ಣನಂತೆ ಕಾಮದ ಹಸುವಿಗಾಗಿ ಕಾತರೆದು ನಿಂತಿರುವೆ ನಿಮ್ಮಂತ ಹೆಣ್ಣುಗಳ ದೇಹ ಅಪ್ಪಿ ಮುಟ್ಟಾಡಬೇಕೆಂದ ನೋಡುತ್ತಾ ದುಃಖವೆಂಬ ಸಾಗರದಲ್ಲಿರುವ ನಿಮ್ಮ ಸಂಸಾರವನ್ನು ಸುಖವೆಂಬ ಸಾಗರಕ್ಕೆ ಸಾಗಿಸಬಲ್ಲ. ನೀನು ಇಲ್ಲವೆಂದು ಬಗಳಿದರೆ ಇನ್ನಷ್ಟು ದುಃಖವೆಂಬ ಸಾಗರಕ್ಕೆ ತಿಳಿಯಬಲ್ಲ. ನಿನ್ನ ಬಾಳು ಸುಖವಾಗಿರಬೇಕೆಂದರೆ ನೀನು ನನ್ನ ಆಸೆಯನ್ನೀಡೇರಿಸಲೇಬೇಕಾ? ದೂರ ನಿಂತು ಮಾತನಾಡಿ. ನಮ್ಮ ಸಂಸಾರವನ್ನು ಬೆಳೆದಿಸುವುದಕ್ಕೆ ನೀನೇನೋ ಜಗತ್ತನ್ನೇ ಆಡುವ ಜಗದ ರಕ್ಷಕ ಏನೋ. ಈತ ಅಂಕು ತಪ್ಪಿದ ನಾಲಿಗೆಯಿಂದ ಅದ್ದು ಮೀರಿ ಬಗಳಿದರೆ ಸತ್ತು ಮಾಡದೆ ತೆಗೆದು ಬಿಡುವೆ ನನ್ನ 16 ಅಂತಸ್ತಿನ ಅರಮನೆಗ. ಆಗ ಒಂದು ಸರಿ ಕಚ್ಚಿ ತೀರಿಸಿಕೊಳ್ಳಬೇಕಾದ ನನ್ನ ಆಸೆಯನ್ನು 16 ಸಲ ಕಚ್ಚಿ ತೀರಿಸಿಕೊಳ್ಳಬೇಕಾಗುತ್ತದೆ ನನ್ನ ಕಾಮದ ಛಲವನ್ನ. ನೋಡುತ್ತಾ ಸುಮ್ಮನೆ ನಿನ್ನ ಶೀಲದ ಸುಖ ನೀಡಿ ಸಂತೋಷ ಪಡಿಸು ನನ್ನ ಹೃದಯವನ್ನ. ಕಂಡವರಿಗೆ ಶೀಲವನ್ನು ಒಪ್ಪಿಸದಕ್ಕೆ ನಾನೇನು 3 ಬೆಟ್ಟ ಹೆಣ್ಣಲ್ಲ. ನೋಡು, ಈ ವಿಷಯ ಏನಾದ್ರೂ ನನ್ನ ಅಣ್ಣಂದಿರಿಗೆ ಗೊತ್ತಾದರೆ ನಡು ಬೀದಿಯಲ್ಲಿ ಹಂದಿ ಅಂತ ನಿನಗೆ ಸಿಗದು ಬಿಟ್ಟಿದ್ದಾರೆ. ಮೂರ್ಖ ಕಾಮದ ಮದ್ದದ. ನಾನು ಕಾಮದ ಮದಾಂಧ ಅಂತ ಕಾಮದ ತೃಪ್ತಿಗೆ ಪಿಂಡವಾಗಿ ಬೆಳೆದಿರುವ ನೀನು ಇಂದು ನನಗೆ ಕಾಮದ ಸುಖ ನೀಡುವುದನ್ನು ಬಗೆದುವುದಕ್ಕೆ ನೀನೇನು ಮಹಾಪತಿರತೆಯಲ್ಲ. ಕಾಮ ಎನ್ನುವ 2 ಅಕ್ಷರದ ನಾಮಕ್ಕಾಗಿ ಆ ಶಿವನ ಜಡೆಯಲ್ಲಿ ಅವಿತು ಕುಳಿತುಕೊಂಡಿದ್ದಾಳೆ ಆ ಪತಿವ್ರತೆಯಾದ ಗಂಗೆ. ನೀನಾಗಿ ಒಲಿದು ನನ್ನ ಕಾಮದ ಆಸೆಯನ್ನು ಈಡೇರಿಸಿದರೆ ಸರಿ, ಇಲ್ಲವೆಂದರೆ ಬಲಾತ್ಕಾರವಾದ ನನ್ನ ಕಲ್ಲನ್ನು ಎಸೆದು ಚಿಟ್ಟೆಬ್ಬಿಸಬೇಕಾಗುತ್ತದೆ ನಿನ್ನ ಶೀಲವನ್ನ. ಕಂಡವರಿಗೆ ನನ್ನ ದೇಹ ಸುಖವನ್ನು ನೀಡುವುದಕ್ಕೆ ನಾನೇನೋ ತಿಳಿಗಿಳಿ ಹೆಣ್ಣಲ್ಲ. ನೋಡು, ಈ ನನ್ನ ದೇಹ ಸುಖ ಏನಿದ್ರು ನನ್ನ ಗಂಡನಿಗೆ ಮಾತ್ರ. ಅದು ನಿನ್ನಂತ ಕಾಮಕನಿಗೆ ಹೇಗೆ ಮೂರ್ಖನಿಗೆ ಗೊತ್ತಾಗಬೇಕು? ನಾನು ಮೂರ್ಖ? ಗಂಡಸನಿಗೆ ಮೀಸಲಾಗಿರುವ ನಿಮ್ಮಂತ ಹೆಣ್ಣುಗಳ ಶೀಲಕ್ಕೆ ಕಾಮದ ಬಲ ಬಿಸಿ ಬೇಟೆಯಾಡುವ ಕಾಮದ ವಿಷ ಸರ್ಪ ಕಡೆ ಗೀತ. ಗಂಡನಿಗೆ ಸತಿಯಾಗಿ ಭಕ್ತಿಯುಳ್ಳಂತೆ ನಟಿಸಿ ದೇವರ ಪೂಜೆಗೆಂದು ತನ್ನ ಗಂಡನಿಗೆ ಮರಳು ಮಾಡಿ ತನ್ನ ಮಿಂಡರಿಗೆ ದೇಹ ಸುಖ ನೀಡುವ ಆದರದ ಸೂಳೆರು ಎಷ್ಟೆಲ್ಲ ಈ ನಿನ್ನ ಸಮಾಜದಲ್ಲೇ. ಅದು ಎಷ್ಟೋ ಹೆಣ್ಣು ಮಕ್ಕಳು ಹಣವೆಂಬ ಆಧಾರಕ್ಕೆ ಆಸೆ ಪಟ್ಟು ತನ್ನ ಮಕ್ಕಳಿಗೆ ಸತಿ ಎನ್ನುವ ಪಟ್ಟ ತೊರೆದು ಸೂಳೆ ಎನ್ನುವ ಪಟ್ಟವನ್ನು ನಿರ್ಮಿಸಿಕೊಂಡು ಕಂಡ ಗಂಡಸರನ್ನು ಕರೆದು ತನ್ನ ಮಕ್ಕಳ ಮಗ್ಗಲಲ್ಲಿ ಮಲಗಿಸುವ ಮೂರ್ಖ ಅಂಕು ತಪ್ಪಿದ ಸೂಳೆರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲೇ. ಗೀತಾ, ಹೆಚ್ಚಾಗಿ ನಿಮ್ಮಂತ ಸೂಳೆಯರ ಭವಿಷ್ಯ ಬಿಚ್ಚಿಕೊಳ್ಳುವುದಕ್ಕಿಂತ ಮುಂಚೆ ಈಡೇರಿಸಿ ನನ್ನ ಕಾಮದಾಸೆಯನ್ನ. ನೋಡು,
ನಿನ್ನ ಗಟ್ಟು ಬೆದರಿಕೆಗೆ ಹೆದರಿ ಈ ನನ್ನ ದೇಹ ಸುಖವನ್ನು ನಾನು ಕಳೆದುಕೊಳ್ಳುವಂತ ಹೆಣ್ಣು ಇವಳಲ್ಲ. ಈ ನನ್ನ ದೇಹ ಸುಖ ಏನಿದ್ರೇನು ನಾನು ಮದುವೆಯಾಗ ಆ ನನ್ನ ಗಂಡನಿಗೆ ಮಾತ್ರ. ನೋಡು, ನಿನ್ನ ಕಾಮದಾಹ ಅಷ್ಟೊಂದು ನಿನಗೆ ನೆತ್ತಿಗೇರಿದರೆ ನಿನ್ನ ಮನೆಯಲ್ಲಿ ನಿನ್ನ ಅಕ್ಕ ತಂಗಿರಿದ್ದಾರೆ, ಅವ್ರ ಹತ್ರ ಹೋಗಿ ತೀರಿಸಿಕೋ. ಪರಿವಾರದ ಸುಳ್ಳು ಅಕ್ಕ ತಂಗಿಯರ ಬಳಿಯಲ್ಲಿ ಪ್ರೇಮ ಸುಖಪಟ್ಟಿದ್ದರೆ ಈ ರಕ್ತ ಸಂಬಂಧವೆಂಬ ಬಳ್ಳಿ ಉದ್ಭವಿಸುತ್ತಿರಲಿಲ್ಲ ಈ ನಮ್ಮ ಸಮಾಜದಲ್ಲೆಲ್ಲ. ನೋಡು ಗೀತಾ, ಪಿತ್ತವೇರಿ ನನ್ನ ಕಾಮದ ಜೋಲೆ ನಂದಬೇಕಾದರೆ ನೀನು ನನ್ನ ಆಸೆಯನ್ನು ಈಡೇರಿಸಲೇಬೇಕೋ, ಇಲ್ಲವೆಂದರೆ ಮುಗೀತು ನಿನ್ನ ಜೀವನದಲ್ಲಿ ಸೃಷ್ಟಿಗೊಂಡಿರುವ ಆ ನಿನ್ನ ಶೀಲದ ಕಥೆ. ಯುಗದಲ್ಲಿ ಸಾಧ್ಯವಿಲ್ಲ. ನೋಡು, ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಹಾಮಾರಿ. ನಿನ್ನ ಆಸೆಯನ್ನು ಈಡೇರಿಸಿದಕ್ಕೆ ನನಗಂತೂ ಸಾಧ್ಯವಿಲ್ಲ. ಸುಮ್ಮನೆ ದಾರಿ ಬಿಡು. ಬಿಗುಮಾನದ ಎಣ್ಣೆ, ನಾನು ಮನಸ್ಸಿಟ್ಟ ಹೆಣ್ಣು ಸತ್ಯವತಿಯಾಗಿ ಬಾಳಬೇಕೆಂದುಕೊಂಡಿರುವ ನಿನ್ನ ಶೀಲ ಬೆತ್ತಲೆಯಾಗಿ ಬಂದು ಬಿಡುವುದು ಈ ರೋಕಿಯ ಮಾಯಾ ತಂತ್ರದ ಬಲಗೆ. ನೋಡು, ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ಇಲ್ಲಿಂದ ಹೊರಟದ್ರೆ ಸರಿ. ಇಲ್ಲವಾದರೆ ನಾನ್ ಮೆಟ್ಟಿರುವ ನನ್ನ ಪಾದರಕ್ಷೆಯಿಂದ ನಿನಗೆ ಮಂಗಳಾರತಿ ಮಾಡಬೇಕಾಗುತ್ತೆ. ಪಡಿವಾರದ ಬಿಂಕದ ಸುಳೆ, ನಾನು ಮನಸ್ಸಿಟ್ಟ ಹೆಣ್ಣು ಈ ಲೋಕದಿಂದ ಮತ್ತೊಂದು ಲೋಕಕ್ಕೆ ಹೋದರೂ ಅವಳನ್ನು ಜಯಿಸದ ಬಿಡಲಾರ ಈ ಕಾಮ ತುಂಬಿದ ಕಳನಾಯಕನಂತಿರುವ ಆಕೆ. ಲೇ ಗೀತಾ, ಮುಗಿದು ನಿನ್ನ ಶೀಲದ ಕಥೆ. నిన్ను గద్వాలికి